ಶ್ರೀರಾಮ ಸಮರ್ಥ. ಶ್ರೀ ಮಹಾರಾಜರ ಮೂರನೇ ವಿಶೇಷ ಗುಣವೆಂದರೆ ಸಹನಶೀಲತೆ. ಶ್ರೀ ಮಹಾರಾಜರು ತಮ್ಮ ಜೀವನದಲ್ಲಿ ಅನೇಕ ಪ್ರಕಾರದ ಕಷ್ಟಗಳನ್ನು ಅನುಭವಿಸಿದರು. ನಿಂದೆ, ತುಚ್ಛತೆ, ಅವಹೇಳನೆ, ಅಪಮಾನ, ಆಘಾತ ಮುಂತಾದ ಸಂಗತಿಗಳು ಇವರ ನಿತ್ಯದ ಅನುಭವಗಳೇ ಆಗಿದ್ದವು. ಆದರೆ ಇವರು ತಮ್ಮ ಶಾಂತ ವೃತ್ತಿಯನ್ನು ತಪ್ಪಿಯೂ ಕೂಡ ಭಂಗಗೊಳಿಸಿಕೊಳ್ಳಲಿಲ್ಲ. ಇಷ್ಟೇ ಅಲ್ಲದೆ ತಮ್ಮ ನಿಂದೆ ಮಾಡುವವರನ್ನು ಎಂದೂ ನಿಂದೆ ಮಾಡಲಿಲ್ಲ, ತುಚ್ಛಗೊಳಿಸುವವರನ್ನು ತುಚ್ಛಗೊಳಿಸಲಿಲ್ಲ, ಅಪಮಾನಗೊಳಿಸುವವರನ್ನು ಅಪಮಾನಗೊಳಿಸಲಿಲ್ಲ, ಹಾಗೂ ತಮ್ಮ ಮೇಲೆ ಸಂಕಟಗಳನ್ನೊಡ್ಡುವವರ ಮೇಲೆ ಎಂದೂ ಸಂಕಟವನ್ನೊಡ್ಡಲಿಲ್ಲ. ಶ್ರೀ ಮಹಾರಾಜರು ಅನೇಕ ಪ್ರಕಾರದಿಂದ ತಮ್ಮೊಂದಿಗೆ ವಿರೋಧ ಮಾಡುವ ಜನರ ಉದ್ಧಾರವನ್ನೇ ಕುರಿತು ಚಿಂತೆ ಮಾಡಿದರು. ಎಡಿಸನ್ ಹೇಳುವುದೇನೆಂದರೆ, ಪ್ರತಿಯೊಬ್ಬ ಮಹಾಪುರುಷನು ತನ್ನ ಮಹಾನತೆಯ ಬಗ್ಗೆ ಈ ಜಗತ್ತಿಗೆ ನಿಂದಾರೂಪದ ಕರವನ್ನು ಕೊಡಬೇಕಾಗುತ್ತದೆ. ಅದೇ ರೀತಿ ಡಾಕ್ಟರ್ ಜಾನ್ಸನ್ ನಿಂದಕರು ಬೊಗಳುವ ನಾಯಿಗಳಾಗಿರುತ್ತಾರೆ ಎಂದು ಅನ್ನುತ್ತಾರೆ. ಆದರೆ ತಮ್ಮ ಸ್ವಾರ್ಥಕ್ಕಾಗಿ ಮಾಡಿದ ನಿಂದೆಯನ್ನು ಮರೆತು ಆ ನಿಂದಕನ ಲಕ್ಷ್ಯವು ಭಗವಂತನ ಕಡೆಗೆ ಹೇಗೆ ಹತ್ತೀತೆಂದು ಪ್ರಯತ್ನ ಮಾಡುವ ಶ್ರೀ ಮಹಾರಾಜರ ಸಹನಶೀಲತೆಯನ್ನು ಎಷ್ಟೆಂದು ವರ್ಣಿಸುವುದು. ಜನರಿಂದ ಬರುವ ಮಾನವನ್ನು ಎಷ್ಟು ಸಹಜವಾಗಿ ಹೊಟ್ಟೆಯಲ್ಲಿ ಹಾಕಿಕೊಂಡರೋ ಅಷ್ಟೇ ಸಹಜವಾಗಿ ಜನರಿಂದ ಬರುವ ಅಪಮಾನವನ್ನು ಸಹನ ಮಾಡಿದರು. ಹಾಗೂ ಇಬ್ಬರಿಗೂ ಅಷ್ಟೇ ಆತ್ಮೀಯತೆಯಿಂದ ಭಗವಂತನ ನಾಮದ ಮಹತ್ವವನ್ನು ಜೀವನದ ತುಂಬ ಹೇಳಿದರು. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.